ಹೇ ಎವ್ರಿವನ್, ವೆಲ್ಕಮ್ ಓ ವೆಲ್ಕಮ್ ಬ್ಯಾಕ್ ಟು ಬ್ಯಾಂಕಿಂಗ್ ಕನ್ನಡತಿ. ಕ್ವಾಡ್ರೆಟಿಕ್ ಈಕ್ವೇಷನ್ ಅಲ್ಲಿ ಶಾರ್ಟ್ ಟ್ರಿಕ್ಸ್ ಹೇಳಿ ಅಂತ ವಿಡಿಯೋ ಮಾಡಿ ಅಂತ ಹೇಳಿದ್ದೀರಾ. ಇದರಲ್ಲಿ ಶಾರ್ಟ್ ಟ್ರಿಕ್ಸ್ ಹಾಗೆ ಕೆಲವೊಂದು ಈಕ್ವೇಷನ್ ಸೈನಿಗೆ ಯಾವ ಥರ ರೂಟ್ ಸೈನ್ ಇರಬೇಕು, ಹಾಗೆ ಒಂದು 3 ಕ್ವೆಶನ್ಸ್ ಬೇರೆ ಬೇರೆ ಕ್ವೆಶನ್ ಅನ್ನು ಸಾಲ್ವ್ ಮಾಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಒಂದು ಚಾಪ್ಟರ್ ಟೆಸ್ಟ್ ಅನ್ನು ಕೊಟ್ಟಿದ್ದೀನಿ, ಲೈವ್ ಟೆಸ್ಟ್ ಅನ್ನು. ಸೊ ವಾಚ್ ಟಿಲ್ ದ ಎಂಡ್. ಕ್ವಾಡ್ರೆಟಿಕ್ ಈಕ್ವೇಷನ್ ಅಂದರೆ ಯಾವಾಗಲೂ ಎ ಎಕ್ಸ್ ಸ್ಕ್ವಯರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ ಟು 0 ಫಾರ್ಮಲ್ಲೇ ಇರುತ್ತೆ. ಸೊ ಇದು ಪ್ರಿಲಿಮ್ಸಲ್ಲಿ ಒಂದು ಆಲ್ಮೋಸ್ಟ್ 5 ಕ್ವೆಶನ್ಸ್ ಕೇಳ್ತಾರೆ, ಆ್ಯಂಡ್ ಮೈನ್ಸಲ್ಲಿ ಕೂಡ ಈ ಕ್ವೆಶನ್, ಈ ಕ್ವಾಡ್ರೆಟಿಕ್ ಈಕ್ವೇಷನ್ ಮೇಲೆ ಕ್ವೆಶನ್ ಅನ್ನು ಕೇಳ್ತಾರೆ. ಇದರಲ್ಲಿ ಹೇಗೆ ಅಂತಂದರೆ, ಇನ್ ದ ಫಾಲೋವಿಂಗ್ ಕ್ವೆಶನ್ಸ್ 2 ಈಕ್ವೇಷನ್ಸ್ 1 ಆ್ಯಂಡ್ 2 ಆರ್ ಗಿವನ್, ಆ್ಯಂಡ್ ವಿ ಹ್ಯಾವ್ ಟು ಸಾಲ್ವ್ ಬೋತ್ ದ ಈಕ್ವೇಷನ್ಸ್ ಆ್ಯಂಡ್ ಗಿವ್ ಆನ್ಸರ್ ಆಸ್ ಎಕ್ಸ್ ಇಸ್ ಗ್ರೇಟರ್ ದನ್ ಈಕ್ವಲ್ ಟು ವೈ, ಎಕ್ಸ್ ಇಸ್ ಗ್ರೇಟರ್ ದನ್ ಈಕ್ವಲ್ ಟು ವೈ, ಎಕ್ಸ್ ಇಸ್ ಲೆಸ್ ದ್ಯಾನ್ ವೈ, ಎಕ್ಸ್ ಇಸ್ ಲೆಸ್ ದ್ಯಾನ್ ಈಕ್ವಲ್ ಟು ವೈ, ಎಕ್ಸ್ ಇಸ್ ಈಕ್ವಲ್ ಟು ವೈ, ಆರ್ ದ ರಿಲೇಷನ್ ಕೆನ್ ನಾಟ್ ಬಿ ಎಸ್ಟಾಬ್ಲಿಷನ್. ಸೊ ಈ ಥರ ಆಪ್ಷನ್ಸ್ ಇರುತ್ತೆ, ಆ್ಯಂಡ್ ನಾವು ಎರಡು ಈಕ್ವೇಷನ್ ಅನ್ನು ಸಾಲ್ವ್ ಮಾಡಿ ಈಕ್ವೇಷನ್ 1 ಮತ್ತು 2 ನ ಕಂಪೇರ್ ಮಾಡಿ ಲೈಕ್ ಎಕ್ಸ್ ಇಸ್ ಗ್ರೇಟರ್ ದ್ಯಾನ್ ವೈ ಅಥವಾ ಎಕ್ಸ್ ಇಸ್ ಗ್ರೇಟರ್ ದನ್ ಈಕ್ವಲ್ ಟು ವೈ. ಸೊ ಈ ಥರ ನಾವು ಆನ್ಸರ್ ಮಾಡಬೇಕಾಗತ್ತೆ. ಯಾವ ಥರ ಈಕ್ವೇಷನ್ ಸೈನ್ ಕೇಳ್ತಾರೆ ಅಂತಂದರೆ, ಇರತ್ತೆ ಪಾಸಿಬಿಲಿಟಿ ಯಾವುದು ಈಕ್ವೇಷನ್ ಸೈನಲ್ಲಿ ಅಂದರೆ, ಒಂದು ಪ್ಲಸ್ ಪ್ಲಸ್. ಸೊ ಇಲ್ಲಿ ನಾನು ಆಲ್ರೆಡಿ ಬರೆದಿದ್ದೀನಿ ಈಕ್ವೇಷನ್ 1 ಅಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ ಪ್ಲಸ್ 12 ಇಸ್ ಈಕ್ವಲ್ ಟು 0. ಸೊ ಈ ಈಕ್ವೇಷನ್ ಸೈನ್ ಏನಂದರೆ ಪ್ಲಸ್ ಪ್ಲಸ್. ಸೊ ಈ ಥರ ಈಕ್ವೇಷನ್ ಇಲ್ಲಿ ಸೈನ್ ಪ್ಲಸ್ ಪ್ಲಸ್ ಇದ್ದಾಗ ನಮಗೆ ರೂಟ್ ಸೈನ್ ಯಾವಾಗಲೂ ಮೈನಸ್ ಮೈನಸ್ ಇರುತ್ತೆ. ಸೊ ಅದೇ ಥರ ಇಲ್ಲಿ ಸೆಕೆಂಡ್ ಕ್ವೆಶನಲ್ಲಿ ಮೈನಸ್ ಪ್ಲಸ್ ಇದೆ ಈಕ್ವೆಷನಲ್ಲಿ. ಸೊ ಇದು ಈಕ್ವೇಷನ್ ಸೈನ್ ಆಗುತ್ತೆ, ಮೈನಸ್ ಆ್ಯಂಡ್ ಪ್ಲಸ್. ಸೊ ಮೈನಸ್ ಪ್ಲಸ್ ಇದ್ದಾಗ ರೂಟ್ ಸೈನಲ್ಲಿ ಯಾವಾಗಲೂ ನಮಗೆ ಪ್ಲಸ್ ಪ್ಲಸ್ ಸೈನ್ ಬರಬೇಕು. ಸೊ ಇದೊಂದು ರೂಲ್, ಇದನ್ನು ನೆನ್ಪಿಟ್ಕೊಬೇಕು ಈ ಚಾರ್ಟನ್ನು. ನೆಕ್ಸ್ಟು ಥರ್ಡ್ ಕ್ವೆಶನಲ್ಲಿ ನಮಗೆ ಈಕ್ವೇಷನ್ ಸೈನ್ ಬಂದು ಪ್ಲಸ್ ಮತ್ತು ಮೈನಸ್ ಇದೆ. ಸೊ ಪ್ಲಸ್ ಮತ್ತು ಮೈನಸ್ ಇದು ಈಕ್ವೇಷನ್ ಸೈನ್. ಸೊ ಯಾವಾಗೆಲ್ಲ ಪ್ಲಸ್ ಮತ್ತು ಮೈನಸ್ ಇರುತ್ತೆ ಈಕ್ವೇಷನ್ ಸೈನ್, ಆವಾಗ ರೂಟ್ ಸೈನ್ ಯಾವಾಗಲೂ ಮೈನಸ್ ಮತ್ತು ಪ್ಲಸ್ ಆಗಿರುತ್ತೆ. ನೆಕ್ಸ್ಟ್ 4th ಇಲ್ಲಿ ಎಕ್ಸ್ ಸ್ಕ್ವೈರ್ ಮೈನಸ್ 4 ಎಕ್ಸ್ ಮೈನಸ್ 621 ಇಸ್ ಈಕ್ವಲ್ ಟು 0 ಇದೆ. ಸೊ ಇದರಲ್ಲಿ ನಮಗೆ ಈಕ್ವೇಷನ್ ಸೈನ್ ಬಂದು ಮೈನಸ್ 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 ಮೈನಸ್. ಸೊ ಈ ಥರ ಮೈನಸ್ ಮೈನಸ್ ಇದ್ದಾಗ ರೂಟ್ ಸೈನ್ ಯಾವಾಗಲೂ ಪ್ಲಸ್ ಮೈನಸ್ ಇರುತ್ತೆ. ಸೊ ಈ ರೂಟ್ ಸೈನನ್ನು ನಾವು ಯಾವಾಗಲೂ ನೆನ್ಪಿಟ್ಕೊಬೇಕು. ಸೊ ಈಸಿಯಾಗಿ ಸಾಲ್ವ್ ಮಾಡ್ಬೋದು, ಟ್ರೆಡಿಷನಲ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡಿದೆ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ 1, 2, 3 ಕ್ವೆಶನ್ ಅನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಈ ಕ್ವೆಶನ್ ಬೇರೆ, ಈ ಕ್ವೆಶನ್ ಬೇರೆ, ಈ ಕ್ವೆಶನ್ ಬೇರೆ, ಲೈಕ್ ಟೈಪೇ ಬೇರೆ. ಇದರಲ್ಲಿ ಹೇಗಂತಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ ಪ್ಲಸ್ 12. ಸೊ ಇದು ಈಕ್ವೇಷನ್ ಸೈನ್ ಏನಾಗಿದೆ, ಪ್ಲಸ್ ಪ್ಲಸ್ ಇದೆ. ಸೊ ನಮಗೆ ಗೊತ್ತು ಈಕ್ವೇಷನ್ ಸೈನ್ ಪ್ಲಸ್ ಪ್ಲಸ್ ಇದ್ದಾಗ ರೂಟ್ ಸೈನ್ ಯಾವಾಗಲೂ ಮೈನಸ್ ಮೈನಸ್ ಆಗಿರುತ್ತೆ. ಸೊ ಇಲ್ಲಿ ಮೈನಸ್ ಆ್ಯಂಡ್ ಮೈನಸ್. ನೆಕ್ಸ್ಟ್ ನಾವಿಲ್ಲಿ ಸಿ ಫಾರ್ಮಲ್ ಏನಿರುತ್ತೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ. ಸೊ ಇದರಲ್ಲಿ ಸಿ ಫಾರ್ಮಲ್ ಇರೋದು 12. ಸೊ 12 ನಾವು ಫ್ಯಾಕ್ಟರೈಸೇಷನ್ ಮಾಡಬೇಕು. ಸೊ ಈಗ ಫಾರ್ ಎಕ್ಸಾಂಪಲ್ 12 ಇಂದ ಫ್ಯಾಕ್ಟರ್ಸ್ ಯಾವುದೆಲ್ಲ ಬರುತ್ತೆ, 12 × 1 ಬರುತ್ತೆ, 6 × 2 ಬರುತ್ತೆ, ಆ್ಯಂಡ್ 4 × 3 ಬರುತ್ತೆ. ಸೊ ಈ ಫ್ಯಾಕ್ಟರ್ಸಲ್ಲಿ ನಾವು ಯಾವುದನ್ನು ಚೂಸ್ ಮಾಡಬೇಕು ಅಂತಂದರೆ, ಎರಡು ಫ್ಯಾಕ್ಟರ್ಸನ್ನು ನಾವು ಪ್ಲಸ್ ಮಾಡಿದ್ರೆ ಇಲ್ಲಿ ಬಿ ಫಾರ್ಮಲ್ಲಿರುವಂಥ ನಂಬರ್ಸ್ ಬರಬೇಕು. ಇಲ್ಲಿ ಬಿ ಫಾರ್ಮಲ್ಲಿರೋದು 7. ಸೊ ಇಲ್ಲಿ ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ, ಇದು ಸಿ ಫಾರ್ಮಲ್ಲಿರೋದು, ಇದು ಬಿ ಫಾರ್ಮಲ್ಲಿರೋದು. ಸೊ ಈ ಬಿ ಫಾರ್ಮಲ್ಲಿರೋ ನಂಬರ್ಸ್ ಬರಬೇಕು ನಾವು ಫ್ಯಾಕ್ಟರೈಸೇಷನ್ ಮಾಡಿ ಅದನ್ನು ಆ್ಯಡ್ ಮಾಡಿದರೆ. ಸೊ ಇಲ್ಲಿ ಯಾವ್ದು ಬರುತ್ತೆ, 12 + 1 = 13, ನೋ, 6 + 2 = 8, ನೋ, 4 + 3 = 7, ಎಸ್. ಸೊ ಇವೆರಡು ನಮಗೆ ರೂಟ್ಸ್ ಆಗುತ್ತೆ. ಸೊ ಇಲ್ಲಿ 4 and 3, ಬಿಕಾಸ್ 4 + 3 = 7. ಸೊ ಇದೊಂದು ಮೆಥಡ್, ಲೈಕ್ ಈ ಟೈಪಿಗೆ ಈ ಥರ ಸಾಲ್ವ್ ಮಾಡಬೇಕು. ಇದು ಎಕ್ಸ್ ವ್ಯಾಲ್ಯೂಸ್ −4 ಮತ್ತು −3 ಸಿಗುತ್ತೆ. ನೆಕ್ಸ್ಟು ಇದರಲ್ಲಿ ಪ್ಲಸ್ ಪ್ಲಸ್ ಈಕ್ವೇಷನ್ ಸೈನ್ ಪ್ಲಸ್ ಪ್ಲಸ್ ಆಗಿದ್ದಾಗ ರೂಟ್ ಸೈನ್ ಮೈನಸ್ ಮೈನಸ್ ಆಗಿರಬೇಕು. ಸೊ ಮೈನಸ್ ಮೈನಸ್. ನೆಕ್ಸ್ಟು ಈ ಸಿ ಫಾರ್ಮಲ್ಲಿರೋದನ್ನ ಫ್ಯಾಕ್ಟರೈಸೇಷನ್ ಮಾಡಬೇಕು. 48 ಫ್ಯಾಕ್ಟರೈಸೇಷನ್ ಮಾಡಿದರೆ ನಮಗೆ 6 × 8. ಸೊ ಇದನ್ನು ಪ್ಲಸ್ ಮಾಡಿದ್ರೆ 14 ಬರುತ್ತಾ, ಎಸ್. ಸೊ ಆವಾಗ ನಮಗೆ ಎರಡು ರೂಟ್ಸ್ 6 and 8 ಬರುತ್ತೆ. ಸೊ ಇದು ವೈ ವ್ಯಾಲ್ಯೂ. ಸೊ ಈ ಎಕ್ಸ್ ಮತ್ತು ವೈನ ಕಂಪೇರ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ −4 ಮತ್ತು −3 ಎಕ್ಸ್ ವ್ಯಾಲ್ಯೂ, ಇವೆರಡು ವ್ಯಾಲ್ಯೂನ ವೈ ವ್ಯಾಲ್ಯೂ ಜೊತೆ ಕಂಪೇರ್ ಮಾಡಬೇಕು. ಇಲ್ಲಿ −4 −6 ಮತ್ತು −8 ಜೊತೆ ಕಂಪೇರ್ ಮಾಡಬೇಕು, ಆ್ಯಂಡ್ −3 −6 ಮತ್ತು −8 ಕಂಪೇರ್ ಮಾಡಬೇಕು. ಈಗ −4 ಮತ್ತು −6 ಕಂಪೇರ್ ಮಾಡಿದ್ರೆ −4 ಏನಾಗುತ್ತೆ, ಗ್ರೇಟರ್ ಆಗುತ್ತೆ. ಸೊ −4 ಮತ್ತು −8 ಕಂಪೇರ್ ಮಾಡಿದ್ರೆ −4 ಗ್ರೇಟರ್. ಸೊ −3 ಗೆ −6 ಕಂಪೇರ್ ಮಾಡಿದ್ರೆ −3 ಗ್ರೇಟರ್. ಸೊ −3 ಗೆ −8 ಕಂಪೇರ್ ಮಾಡಿದ್ರೆ −3 ಗ್ರೇಟರ್ ಅಂತಂದರೆ ಎಕ್ಸ್ ಇಸ್ ಗ್ರೇಟರ್ ದ್ಯಾನ್ ವೈ. ಆವಾಗ ಇದನ್ನು ಆನ್ಸರ್ ಮಾಡಬೇಕು, ಎಕ್ಸ್ ಇಸ್ ಗ್ರೇಟರ್ ದ್ಯಾನ್ ವೈ. ಸೊ ಇದೊಂದು.
ನೆಕ್ಸ್ಟ್ ಈ ಸೆಕೆಂಡ್ ಕ್ವಶನಲ್ಲಿ ಏನು ನೆಕ್ಸ್ಟ್ ಕ್ವಶನ್ ಬಂದು ಎಕ್ಸ್ ಸ್ಕ್ವೈರ್ ಪ್ಲಸ್ 18x ಮೈನಸ್ 115 ಇಸ್ ಈಕ್ವಲ್ ಟು ಝೀರೋ ಆ್ಯಂಡ್ ವೈ ಸ್ಕ್ವೈರ್ ಪ್ಲಸ್ 21 ವೈ ಪ್ಲಸ್ 98 ಇಸ್ ಈಕ್ವಲ್ ಟು ಝೀರೋ. ಇದರಲ್ಲಿ ಹೇಗೆ ಅಂತಂದರೆ ನಮಗೆ ಇಲ್ಲಿ ಈಕ್ವೇಷನ್ ಸೈನು ಪ್ಲಸ್ ಮತ್ತು ಮೈನಸ್ ಇದೆ. ಸೊ ಪ್ಲಸ್ ಮತ್ತು ಮೈನಸ್ ಇದ್ದಾಗ ರೂಟ್ ಸೈನ್ ಏನಾಗಿರುತ್ತೆ, ಪ್ಲಸ್ ಮತ್ತು ಮೈನಸ್ ಇದ್ದಾಗ ರೂಟ್ ಸೈನ್ ಬಂದು ಮೈನಸ್ ಮತ್ತು ಪ್ಲಸ್, ಮೈನಸ್ ಮತ್ತು ಪ್ಲಸ್. ನೆಕ್ಸ್ಟು ಸಿ ಫಾರ್ಮಲ್ಲಿ ಇರೋದು 115. ಸೊ 115 ಫ್ಯಾಕ್ಟರೈಸೇಷನ್ ಮಾಡಿದರೆ ಇದರಲ್ಲಿ ಹೇಗೆ ಅಂತಂದರೆ ಪ್ಲಸ್ ಅಲ್ಲ ಮೈನಸ್ ಮಾಡಬೇಕು, ಬಿಕಾಸ್ ಇಲ್ಲಿ ಸೈನ್ ಇರೋದು ಮೈನಸ್. ಈ ಸೈನ್ ಮೇಲೆ ನಾವು ಪ್ಲಸ್ಸ ಅಥವಾ ಮೈನಸ್ಸ ಮಾಡಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಈ ಸೈನನ್ನು ನಾವು ನೋಡ್ಕೊಳ್ಬೇಕು. ಸೊ ಇಲ್ಲಿ 115 ಇದೆ, 115 ಫ್ಯಾಕ್ಟರೈಸೇಷನ್ನು ಏನು ಬರುತ್ತೆ ಅದನ್ನು ಮೈನಸ್ ಮಾಡಿದ್ರೆ, ಅವೆರಡನ್ನು ಮೈನಸ್ ಮಾಡಿದ್ರೆ 18 ಬರಬೇಕು. ಸೊ ಅದು ಯಾವುದು, 23 ಮತ್ತು 5. 23 ಇಂಟು 5 ಇಸ್ 115 ಆ್ಯಂಡ್ 23 ಮೈನಸ್ 5 ಇಸ್ ಈಕ್ವಲ್ ಟು 18. ಸೊ 23 ಆ್ಯಂಡ್ ದ 5. ಸೊ ಇದು ಎಕ್ಸ್ ವ್ಯಾಲ್ಯೂಸ್ 23 ಮತ್ತು 5. ನೆಕ್ಸ್ಟ್ ಪ್ಲಸ್ ಪ್ಲಸ್ ಇದ್ದಾಗ ಮೈನಸ್ ಮೈನಸ್ ರೂಟ್ ಸೈನ್. ಸೊ ಮೈನಸ್ ಮೈನಸ್ ಆ್ಯಂಡ್ 98. 98 ಯಾವುದ್ರಲ್ಲಿ ಬರುತ್ತೆ, 14 ಆ್ಯಂಡ್ ದ 7. 98 ಫ್ಯಾಕ್ಟರ್ಸ್ ಬಂದು 14 ಮತ್ತು 7. ಸೊ ಈ 14 ಮತ್ತು 7 ಅನ್ನು ಪ್ಲಸ್ ಮಾಡಿದಾಗ, ಬಿಕಾಸ್ ಇಲ್ಲಿ ಪ್ಲಸ್ ಸೈನ್ ಇದೆ, ಸೊ ಇದು ಪ್ಲಸ್ ಮಾಡಿದಾಗ 21 ಬರಬೇಕು. ಸೊ 14 ಮತ್ತು 7 ಬೈ ವ್ಯಾಲ್ಯೂಸ್. ಸೊ ಇವೆರಡನ್ನ ಕಂಪೇರ್ ಮಾಡೋದು. ಸೊ ಎಕ್ಸ್ ಮೈನಸ್ 23, ಮೈನಸ್ 23 ಇವೆರಡು ಜೊತೆ ಕಂಪೇರ್ ಮಾಡಿದ್ರೆ ಮೈನಸ್ 23 ಇಸ್ ಲೆಸ್ ದ್ಯಾನ್ ಮೈನಸ್ 14 ಆ್ಯಂಡ್ ಮೈನಸ್ 23 ಇಸ್ ಲೆಸ್ ದ್ಯಾನ್ ಮೈನಸ್ 7 ಆ್ಯಂಡ್ ಪ್ಲಸ್ 5 ಇಸ್ ಗ್ರೇಟರ್ ದ್ಯಾನ್ ಮೈನಸ್ 14 ಆ್ಯಂಡ್ ಪ್ಲಸ್ 5 ಇಸ್ ಗ್ರೇಟರ್ ದ್ಯಾನ್ ಮೈನಸ್ 7. ಸೊ ದೇರ್ ಇಸ್ ನೋ ರಿಲೇಷನ್, ನೋ ರಿಲೇಷನ್ ಇದೊಂದು. ನೆಕ್ಸ್ಟ್ ಕ್ವಶನ್, ಈಗ 2x² ಪ್ಲಸ್ 19x ಪ್ಲಸ್ 17 ವಿಚ್ ಇಸ್ ಈಕ್ವಲ್ ಟು ಝೀರೋ ಆ್ಯಂಡ್ ವೈ ಸ್ಕ್ವೇರ್ ಪ್ಲಸ್ 5y ಮೈನಸ್ 6 ಇಸ್ ಈಕ್ವಲ್ ಟು ಝೀರೋ. ಸೊ ಇದು ಪ್ಲಸ್ ಪ್ಲಸ್ ಈಕ್ವೇಷನ್ ಸೈನ್ ಪ್ಲಸ್ ಪ್ಲಸ್ ಆಗಿದ್ದಾಗ ರೂಟ್ ಸೈನ್ ಮೈನಸ್ ಮೈನಸ್ ಇರುತ್ತೆ. ಸೊ ಮೈನಸ್ ಮೈನಸ್ ಆ್ಯಂಡ್ 17 ಇಂಟು 2. ಸೊ ಇದರಲ್ಲಿ ಎ 1 ಇಲ್ಲ ಇದರಲ್ಲಿ. ಸೊ ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಫಾರ್ಮಲ್ಲಿ ಎ 2 ಇದೆ. ಸೊ ಎ ಇಂಟು ಬಿ ಸಿ ಮಾಡಬೇಕು. ಸೊ 34. ಸೊ 34 ಇದು ಫ್ಯಾಕ್ಟರೈಸೇಷನ್ ತೊಗೊಳ್ಬೇಕು. ಸೊ 17 ಇಂಟು 2. ಸೊ ಇದನ್ನು ಪ್ಲಸ್ ಮಾಡಿದ್ರೆ, ಇವೆರಡು ಫ್ಯಾಕ್ಟರ್ನ ಪ್ಲಸ್ ಮಾಡಿದ್ರೆ 19 ಬರಬೇಕು. ಸೊ 17 ಪ್ಲಸ್ 2 ಇಸ್ ಈಕ್ವಲ್ ಟು 19. ಸೊ 17 ಮತ್ತು 2 ಆದ ಫ್ಯಾಕ್ಟರ್ಸ್ ದೆನ್ ನಮ್ಗೆ ಇಲ್ಲಿರೋಂಥ ಎ ವ್ಯಾಲ್ಯೂನ ಡಿವೈಡ್ ಮಾಡಬೇಕು. ಇದು ಎಕ್ಸ್ ರೂಟ್. ನೆಕ್ಸ್ಟ್ ವೈ ಸ್ಕ್ವೇರ್ ಪ್ಲಸ್ 5y ಮೈನಸ್ 6 ಇಸ್ ಈಕ್ವಲ್ ಟು ಝೀರೋ. ಸೊ ಇದರಲ್ಲಿ ಮೈನಸ್ ಇದೆ. ಸೊ ನಾವು ಈ 6 ಇನ್ ಫ್ಯಾಕ್ಟರನ್ನು ನಾವು ಮೈನಸ್ ಮಾಡಿದರೆ ಇಲ್ಲಿ 5 ಬರಬೇಕು. ಅಂತಂದರೆ ಇಲ್ಲಿ 6 ಮತ್ತು 1, 6 ಮೈನಸ್ 1 ಇಸ್ ಈಕ್ವಲ್ ಟು 5. ಸೊ ಪ್ಲಸ್ ಮೈನಸ್ ಈಕ್ವೇಷನ್ ಸೈನ್ ಇದ್ದಾಗ ರೂಟ್ ಸೈನ್ ಏನಾಗುತ್ತೆ, ಮೈನಸ್ ಮತ್ತು ಪ್ಲಸ್, ಅಂದರೆ 6 ಆ್ಯಂಡ್ ದ 1. ಸೊ ಇದು ವೈ ವ್ಯಾಲ್ಯೂ. ಸೊ ಇವೆರಡಕ್ಕೆ ಕಂಪೇರ್ ಮಾಡಬೇಕು. ನೆಕ್ಸ್ಟ್ ಶಾರ್ಟ್ಕಟ್, ಈ ಥರ ಸಾಲ್ವ್ ಮಾಡ್ದೇ ಕೆಲವೊಂದು ಕ್ವಶನ್ಸಿಗೆ ಆನ್ಸರ್ ಮಾಡ್ಬೋದು. ಅದೆಲ್ಲ ಯಾವುದು ಅಂತಂದರೆ, ರೂಟ್ ಸೈನ್ ಯಾವುದಿದ್ದಾಗ ನಾವು ವಿತೌಟ್ ಸಾಲ್ವ್ ಮಾಡೋದೆ ಹೇಗೆ ಆನ್ಸರ್ ಮಾಡಬೇಕಂದ್ರೆ, ಈಗ ಈಕ್ವೇಷನ್ ಸೈನ್ ಪ್ಲಸ್ ಪ್ಲಸ್ ಇರುತ್ತೆ ಒಂದು ಈಕ್ವೇಷನಲ್ಲಿ, ಇನ್ನೊಂದು ಈಕ್ವೇಷನಲ್ಲಿ ಮೈನಸ್ ಪ್ಲಸ್ ಇರುತ್ತೆ. ಅವಾಗ ಯಾವಾಗ ಆ ಈಕ್ವೇಷನಲ್ಲಿ ಈ ಥರ ಸೈನ್ ಇರುತ್ತೋ ಯಾವಾಗಲೂ ಆನ್ಸರ್ 1 ಇಸ್ ಲೆಸ್ ದ್ಯಾನ್ 2 ಆಗಿರುತ್ತೆ. ಸೊ ಅದೇ ಥರ ಸೆಕೆಂಡ್ ಒನ್, ಈಕ್ವೇಷನ್ ಸೈನ್ ಮೈನಸ್ ಪ್ಲಸ್ ಇದ್ದು ಒಂದಿಗೆ ಒನ್ ಈಕ್ವೇಷನ್ ಆ್ಯಂಡ್ ಇದು ಸೆಕೆಂಡ್ ಈಕ್ವೇಷನ್. ಸೊ ಒನ್ ಫಸ್ಟ್ ಒನ್ ಈಕ್ವೇಷನ್ ಮೈನಸ್ ಪ್ಲಸ್ ಇದ್ದು ಸೆಕೆಂಡ್ ಈಕ್ವೇಷನ್ ಪ್ಲಸ್ ಪ್ಲಸ್ ಇದ್ದರೆ ಅದ್ರದ್ದು ಆನ್ಸರ್ ಯಾವಾಗಲೂ 1 ಎಸ್ ಗ್ರೇಟರ್ ದ್ಯಾನ್ 2 ಇರುತ್ತೆ. ನೆಕ್ಸ್ಟ್ ಥರ್ಡ್ ಒನ್, ಈಕ್ವೇಷನ್ ಒನ್ ಪ್ಲಸ್ ಮೈನಸ್ ಇದ್ದು ಮೈನಸ್ ಮೈನಸ್ ಇದ್ದರೆ, ಅಥವಾ ಮೈನಸ್ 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 ಇದ್ದರೆ, ಪ್ಲಸ್ ಮೈನಸ್ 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 ಇದ್ದರೆ, ಮೈನಸ್ ಮೈನಸ್ ಪ್ಲಸ್ ಮೈನಸ್ ಇದ್ದರೆ, ಯಾವಾಗಲೂ ಆನ್ಸರ್ ನೋ ರಿಲೇಷನ್ ಇರುತ್ತೆ. ಸೊ ಕೆನಾಟ್ ಬಿ ಡಿಟರ್ಮೈಂಡ್. ಸೊ ಇದಿಷ್ಟು ಶಾರ್ಟ್ಕಟ್. ಈಕ್ವೇಷನ್ ಸೈನ್ ಮತ್ತು ರೂಟ್ ಸೈನ್ ಅನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಮತ್ತು ಈ ಶಾರ್ಟ್ಕಟ್ಟಲ್ಲಿ ಯಾವ ಥರ ಸೈನ್ ಇದ್ದರೆ ಹಾಗೆ ಆನ್ಸರ್ ಮಾಡ್ಬೋದು, ಲೈಕ್ ನೋ ರಿಲೇಷನ್ ಆಗಿರ್ಬೋದು, 1 ಇಸ್ ಲೆಸ್ ದ್ಯಾನ್ 2, 1 ಇಸ್ ಗ್ರೇಟರ್ ದ್ಯಾನ್ 2, ಸೊ ಈ ಥರದನ್ನು ನೆನ್ಪಿಟ್ಕೊಳ್ಳಿ. ಸೊ ಮೈನಸ್ ಪ್ಲಸ್ ಪ್ಲಸ್ ಮೈನಸ್. ಸೊ ಪ್ಲಸ್ ಪ್ಲಸ್ ಮೈನಸ್ ಪ್ಲಸ್ 176, 176, 176, 28 ಆ್ಯಂಡ್ 16 ಟು 8 ವಿ ನೀಡ್ ಟು ಫೈಂಡ್ ಔಟ್ ದ 27 2 4 4 ಆ್ಯಂಡ್ 2 2 2
11 and the 2. 16, so 27. 16 and the 11. 272. 17, 16. Plus 16 is equal to, and plus 11 is greater than 16, but not. So there is no relation. Next, plus plus y is equal to plus 21 or minus 21. So 11 and 11. So plus 11 is greater than 21, but not greater than. So there is no relation. Minus, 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 no relation. Minus, plus, minus, plus, plus, and 7, 4, and 4. 16 and the 7. Yes, 16 and the 7 into 3, into 3. And 7 and the 4 into 3. 12, 12 and the 7. No, 14 and the 6. 14 and the 6. No, 25. So 21 and the 4. Yes, 21 and the 4 into 4 into 4. So it would become 84 and 4, 16. So 16 is minus 4 is not greater than. There is no relation. Plus plus y square, which is equal to 5 divided by plus 5 divided by 3 and minus 5 divided by 3 and 5, 3, 9 and the 5 divided by 3, 3, 3 is a, and 5 by 3. So 3 is greater than these two. 5 by 3 is equal to greater, x is greater than equal to y. Plus plus 16 and 1, 16 and the 1 into divided by 4, that is 4 and 1 by 4. Next, 3y is equal to 1. That means y is equal to 1 by 3. So 1 by 4 is less than 1 by 3, right? So 4 is greater than, but there is no relation. Plus, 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 plus. 24. 24, 12 and 2, or 8 and the 3. Yes, 8 into 6 and 3 into 6. Next, 26, 13, 2 and 6, 12, 13 and the 12 into 4 into 4, so 48 and 18, 52 and 48. So 52 is greater than these two, x is less than equal to y is the answer. Next, x is equal to plus 2 or minus 2, and minus minus and 2 and the 1, so divided by 2, divided by 2. So plus 2 is greater than this one, minus 2 is not greater than minus 1, so there is no relation. Next, minus, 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 there is no relation. Plus, plus, so minus, plus, plus, minus, and 28, 7, 4, yes, 7 and the 4, into 3, that is 21 and 12, here 7 and 6, 7 and the 6, into 4, into 4, into 4, 28 and 24 plus, so minus 21 and minus plus 12. So minus 21 is not greater than, plus 12 is not greater than plus, but minus 28, there is no relation.